हाई फ्रेंड्स वेलकम टू हवर् जी फैक्स यूट्यूब चानल स्नेहितरे 1984 वर्ष भारत ನೆನೆಸಿಕೊಳ್ಳಬೇಕಾದ ಅತ್ಯಂತ ಭೀಕರ ವರ್ಷವಾಗಿದೆ ಈ ರೀತಿ ಹೇಳಲು ಎರಡು ಕಾರಣಗಳಿವೆ ಒಂದು ಕಾರಣ ಎಲ್ಲ ದೇಶವಾಸಿಗಳು ಚೆನ್ನಾಗಿ ತಿಳಿದಿದ್ದಾರೆ ಅದು ಸಿಕ್ಕಲಬೆ ಎಂದು ಇನ್ನು ಎರಡನೆಯ ಕಾರಣ ಕೆಲವರಿಗೆ ಮಾತ್ರವೇ ತಿಳಿದಿರುತ್ತದೆ ಅದು ಭೂಪಾಲ್ ಅನಿಲ ದುರಂತ ಇಂದು ನಾವು ಭೂಪಾಲ್ ನಗರದ ಅತಿ ದೊಡ್ಡ ಅಪಘಾತದ ಬಗ್ಗೆ ಎಲ್ಲಿಯೂ ತಿಳಿಸಲಾಗದ ನಿಗೂಢ ಭೂಪಾಲ್ ಅನಿಲ ದುರಂತದ ಲೋಪದೋಷಗಳ ರಹಸ್ಯ ಮಾಹಿತಿಗಳನ್ನು ತಿಳಿಸಿಕೊಳ್ಳುತ್ತಿದ್ದೇನೆ ಅದಕ್ಕಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಇಷ್ಟವಾದರೆ ಒಂದು ಲೈಕ್ ನೀಡಿ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ ಅದು ಭಾರತಕ್ಕೆ ಹೃದಯದಂತಿರುವ ರಾಜ್ಯದ ರಾಜಧಾನಿ ಸರೋವರಗಳ ನಗರ ಇಡೀ ದೇಶದಲ್ಲೇ ಹಸಿರು ನಗರವೆಂದು ಪ್ರಸಿದ್ಧಿ ಪಡೆದ ಸುಂದರ ಊರು ಭಾರತದಲ್ಲಿರುವ ದೊಡ್ಡ ನಗರಗಳಲ್ಲಿ ಅದಕ್ಕೆ 16ನೇ ಸ್ಥಾನ ದೊರಕಿದೆ ಅಷ್ಟೇ ಏಕೆ ವಿಶ್ವದ ಅತಿ ದೊಡ್ಡ ನಗರಗಳ ಪಟ್ಟಿಯನ್ನು ನೋಡುವುದಾದರೆ ಅಲ್ಲೂ ಈ ನಗರದ ಹೆಸರು 131ನೇ ಸ್ಥಾನದಲ್ಲಿ ಕಾಣಿಸುತ್ತದೆ ಹೀಗೆ ಸರೋವರಗಳ ನಗರ ಸುಂದರ ಪರಿಸರವನ್ನು ಹೊಂದಿರುವ ಪಟ್ಟಣ ನವಾಬರ ರಾಜಧಾನಿ ಪ್ರಮುಖ ಶಿಕ್ಷಣ ಕೇಂದ್ರ ಹೀಗೆ ಹಲವಾರು ಹೆಗ್ಗಳಿಕೆಗಳನ್ನು ಪಡೆದಿರುವ ಈ ನಗರಕ್ಕೊಂದು ಆ ದುರಂತ ಕಪ್ಪು ಚುಕ್ಕೆಯಾಗಿ ಬಿಟ್ಟಿತ್ತು ಮತ್ತು 37 ವರ್ಷಗಳ ಬಳಿಕವು ಈ ದುರಂತದ ಕಹಿ ನೆನಪು ಮಾನವ ಜನಾಂಗವನ್ನು ಕಾಡುತ್ತಲೇ ಇದೆ ಅದುವೇ ದೇಶದ ಇತಿಹಾಸದಲ್ಲೇ ಅತ್ಯಂತ ಕೆಟ್ಟ ಕೈಗಾರಿಕಾ ದುರಂತವೆಂಬ ಕುಖ್ಯಾತಿಗೆ ಪಾತ್ರವಾಗಿರುವ 1984 ರಲ್ಲಿ ಸಂಭವಿಸಿದ ಭೂಪಾಲ್ ವಿಷ ಅನಿಲ ದುರಂತ ಹೌದು ಅದು ಚುಮುಚುಮು ಚಳಿಗಾಲದ ಒಂದು ಸುಂದರ ಬೆಳಗು ಆದರೆ ಆ ಬೆಳಗು ಭೂಪಾಲ್ ನಗರವಾಸಿಗಳ ಪಾಲಿಗೆ ನರಕ ಸದೃಶವಾಗಿ ಬೆಳಕಾಗುತ್ತದೆ ಎಂಬ ಕಲ್ಪನೆ ಹಿಂದಿನ ರಾತ್ರಿ ಸುಖನಿದ್ರೆಗೆ ಜಾರಿದ್ದ ಯಾರೊಬ್ಬರಿಗೂ ಇರಲಿಲ್ಲ 1984ನೇ ಇಸವಿಯ ಡಿಸೆಂಬರ್ 3ರ ಬೆಳ್ಳಂ ಬೆಳಗ್ಗೆ ಇಲ್ಲಿನ ಕ್ರಿಮಿನಾಶಕ ತಯಾರಿಕಾ ಕಂಪನಿ ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡ್ನ ಸ್ಥಾವರದಿಂದ ಹೊರಬಿದ್ದ ಮೀಥೈಲ್ ಐಸೋಸೆನೇಟ್ ಎಂಬ ವಿಷಾನಿಲವು ಭೂಪಾಲ್ ನಗರದ ಸ್ವಚ್ಛ ಗಾಳಿಯನ್ನು ಸೇರಿ ಆ ನಗರದ ಸುತ್ತಮುತ್ತಲಿನ ಜನರ ಮತ್ತು ಪ್ರಾಣಿ ಪಕ್ಷಿಗಳ ಶ್ವಾಸಕೋಶವನ್ನು ಹೊಕ್ಕು ಬಹುದೊಡ್ಡ ವಿನಾಶಕ್ಕೆ ಮುನ್ನುಡಿ ಬರೆಯಿತು ಈ ದುರಂತದಲ್ಲಿ ಸರ್ಕಾರಿ ದಾಖಲೆಗಳ ಪ್ರಕಾರ ಸರಿಸುಮಾರು 2259 ಜನರು ಮೃತಪಟ್ಟರೆ ಮಧ್ಯಪ್ರದೇಶದ ಸರ್ಕಾರ ಮೃತಪಟ್ಟವರ ಕುಟುಂಬದವರಿಗೆ ಪರಿಹಾರವೆಂದು ಸುಮಾರು 3787 ಕುಟುಂಬಗಳಿಗೆ ಪರಿಹಾರವನ್ನು ವಿತರಿಸಿದೆ ಸುಮಾರು 15,000 ಜನರು ಈ ದುರಂತದಲ್ಲಿ ಮಡಿದಿದ್ದಾರೆ ಎಂದು ಹೇಳಲಾಗುತ್ತಿದೆ ಇನ್ನೂ ದುರಂತವೆಂದರೆ ಈ ವಿಷಾನಿಲ ದುರಂತದಲ್ಲಿ 574,366 ಜನ ವಿವಿಧ ರೀತಿಯ ದೈಹಿಕ ತೊಂದರೆಗಳಿಂದ ಬಳಲುತ್ತಿದ್ದಾರೆ ವಿಷ ಅನಿಲ ಸೇವಿಸಿ 3787 ಸಾವುಗಳು ಸಂಭವಿಸಿದೆ ಎಂದು ಅಂದಿನ ಮಧ್ಯಪ್ರದೇಶದ ಸರ್ಕಾರ ಘೋಷಿಸಿತ್ತು ಹೀಗೆ ಭೂಪಾಲ್ ಅನಿಲ ದುರಂತದಲ್ಲಿ ಅಸುನೀಗಿದವರ ಕುರಿತಾಗಿ ಗೊಂದಲದ ಮಾಹಿತಿಗಳೇ ಇರುವುದು ನಮ್ಮ ವ್ಯವಸ್ಥೆಯ ಲೋಪಕ್ಕೆ ಹಿಡಿದ ಕನ್ನಡಿಯಾಗಿದೆ ಈ ವಿಷ ಅನಿಲ ದುರಂತದಲ್ಲಿ 558,125 ಜನರು ಗಾಯಗೊಂಡರೆ 38,478 ಜನರು ಅಲ್ಪಕಾಲೀನ ಅಸೌಖ್ಯ ಹಾಗೂ ನ್ಯೂನತೆಗಳಿಗೆ ಒಳಗಾದವರು ಮತ್ತು ಸರಿಸುಮಾರು 3,900 ಜನ ಶಾಶ್ವತ ದೈಹಿಕ ನ್ಯೂನತೆಗಳಿಗೆ ಒಳಗಾಗಿದ್ದಾರೆ ಎಂದು 2006ರಲ್ಲಿ ಮಧ್ಯಪ್ರದೇಶದ ಸರ್ಕಾರ ಈ ಘಟನೆಯನ್ನು ವಿಚಾರಣೆ ನಡೆಸುತ್ತಿರುವ ನ್ಯಾಯಾಲಯಕ್ಕೆ ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ತಿಳಿಸಿದೆ ಭೂಪಾಲ್ ನಗರದ ಜನತೆಗೆ ಈ ಕಂಪನಿ ಹೊಸದಾಗಿರಲಿಲ್ಲ 1969ರಿಂದಲೂ UCIL ಇಲ್ಲಿ ತನ್ನ ಕಂಪನಿಯು ಕಾರ್ಯವನ್ನು ನಿರ್ವಹಿಸುತ್ತಿತ್ತು ಈ ಕಂಪನಿಯ ಸರಿಸುಮಾರು ಅರ್ಧದಷ್ಟು ಪಾಲನ್ನು ಅಮೆರಿಕ ಮೂಲದ ಉದ್ಯಮಿ ವಾರನ್ ಆಂಡರ್ಸನ್ ಒಡೆತನದಲ್ಲಿದ್ದ ಯೂನಿಯನ್ ಕಾರ್ಬೈಡ್ ಕಾರ್ಪೊರೇಷನ್ಗೆ ಸೇರಿತ್ತು ಅಂದು ನಡೆದ ಘೋರ ಘಟನೆಗೆ ಸಂಬಂಧಿಸಿದಂತೆ ಅಂದು ಏನಾಗಿತ್ತು ಎಂಬುದನ್ನು ನೋಡೋಣ ಈ UCIL ಘಟಕದಲ್ಲಿದ್ದ ಟ್ಯಾಂಕ್ ನಂಬರ್ 610 ಈ ಸ್ವಚ್ಛಗೊಳಿಸುತ್ತಿದ್ದ ಸಂದರ್ಭದಲ್ಲಿ ಸೈಡ್ ಪೈಪ್ ಒಂದರ ಮುಖಾಂತರ ಈ ಟ್ಯಾಂಕ್ಗೆ ನೀರು ಸೇರಿಕೊಂಡಿರುವುದು ದುರಂತಕ್ಕೆ ಪ್ರಮುಖ ಕಾರಣ ಎಂದು ಹೇಳಲಾಗುತ್ತಿದೆ ಈ ಘಟನೆ ನಡೆದದ್ದು 1984ರ ಡಿಸೆಂಬರ್ 2ರ ಸಾಯಂಕಾಲದ ಸಮಯದಲ್ಲಿ ಈ ಟ್ಯಾಂಕಿನೊಳಗಡೆ ಬರೋಬ್ಬರಿ 42 ಟನ್ಗಳಷ್ಟು ಮೀಥೈಲ್ ಐಸೋಸೆನೇಟ್ ರಾಸಾಯನಿಕವನ್ನು ಸಂಗ್ರಹಿಸಿದ್ದರು ಹೀಗೆ ತನ್ನ ಉಡಲಲ್ಲಿ ತುಂಬಿಕೊಂಡಿದ್ದ ಬರೋಬ್ಬರಿ 42 ಟನ್ ಕೆಮಿಕಲ್ ಹೊರಗಿನಿಂದ ಬಂದ ನೀರಿನ ಸಂಪರ್ಕಕ್ಕೆ ಬಂದಾಗ ಗ್ಯಾಸ್ ಕೊಳವೆಯಲ್ಲಿ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಸಂಭವಿಸಿ ರಾತ್ರಿ 10:30ರ ಸುಮಾರಿಗೆ 2 PSI ಇದ್ದ ಟ್ಯಾಂಕ್ ನಂಬರ್ E610ನ ಒತ್ತಡವು ಕೇವಲ ಅರ್ಧ ಗಂಟೆಯಲ್ಲಿ 10 PSIಗೆ ಏರಿಕೆಯಾಗಿಬಿಟ್ಟಿತ್ತು
ತಕ್ಷಣವೇ ರಾತ್ರಿ ಪಾಳಿಯ ಕರ್ತವ್ಯದಲ್ಲಿದ್ದ ಇಬ್ಬರು ಹಿರಿಯ ಉದ್ಯೋಗಿಗಳಿಗೆ ಅಪಾಯದ ವಾಸನೆ ಅದಾಗಲೇ ಬಡಿದುಬಿಟ್ಟಿತ್ತು. ರಾತ್ರಿ 11:45 ರ ಸುಮಾರಿಗೆ ಪ್ಲಾಂಟ್ನಲ್ಲಿ ಕರ್ತವ್ಯದಲ್ಲಿದ್ದ ಕೆಲಸಗಾರರಿಗೆ ಮೀಥೇಲ್ ಐಸೋಸಿಯನೇಟ್ ಗ್ಯಾಸ್ ಸೋರಿಕೆಯ ಸಣ್ಣ ಸೂಚನೆಗಳು ಅನುಭವಕ್ಕೆ ಬರಲಾರಂಭಿಸಿದವು. ಆದರೆ ಈ ವಿಚಾರವನ್ನು ಪ್ಲಾಂಟ್ ಮೇಲ್ವಿಚಾರಕರ ಗಮನಕ್ಕೆ ತಂದಾಗ 12:15 ರ ಚಹಾ ವಿರಾಮದ ನಂತರ ಈ ಸಮಸ್ಯೆಯನ್ನು ಪತ್ತೆ ಮಾಡಿ ಸರಿಪಡಿಸುವ ನಿರ್ಧಾರಕ್ಕೆ ಬರಲಾಯಿತು ಮತ್ತು ಅಲ್ಲಿಯವರೆಗೂ ಸೋರಿಕೆಯ ಮೇಲೆ ನಿಗಾ ಇಡುವಂತೆಯೂ ಉದ್ಯೋಗಿಗಳಿಗೆ ಸೂಚಿಸಲಾಯಿತು. ಆದರೆ ಇದೊಂದು ವಿಶ್ವದ ಕೆಟ್ಟ ಕೈಗಾರಿಕಾ ದುರಂತಕ್ಕೆ ಮುನ್ನುಡಿಯಾಗಲಿದೆ ಎಂಬ ಕಲ್ಪನೆ ಅಲ್ಲಿದ್ದ ಯಾರೊಬ್ಬರಿಗೂ ಇರಲಿಲ್ಲ. ಆದರೆ ಅದಾಗಲೇ ಈ 610 ಟ್ಯಾಂಕಿನ ಪರಿಸ್ಥಿತಿ ಬೆಂಕಿಯ ಹುಂಡೆಯಂತಾಗಿತ್ತು. ಮಧ್ಯರಾತ್ರಿ 12:40 ರ ಸಮಯವರೆಗೆ ಅಪಾಯದ ಹೆಚ್ಚರಿಕೆ ಗಂಟೆ ಮುಳುಗುವಷ್ಟರ ಮಟ್ಟಿಗೆ ಟ್ಯಾಂಕ್ನ ಸ್ಥಿತಿ ಗಂಭೀರ ಸ್ವರೂಪಕ್ಕೆ ಮುಟ್ಟಿತ್ತು. ಟ್ಯಾಂಕಿನ ಉಷ್ಣತೆಯ ಮಟ್ಟ 25°C ಮೀರಿ ಹೋಗಿತ್ತು ಹಾಗೂ ಟ್ಯಾಂಕಿನ ಒಳಗಿನ ಒತ್ತಡವು 40 PSI ಅಪಾಯಕಾರಿ ಮಟ್ಟಕ್ಕೆ ಏರಿಕೆಯಾಗಿರುತ್ತದೆ. ಇದೇ ಸಂದರ್ಭದಲ್ಲಿ ಈ ಟ್ಯಾಂಕಿನ ಮೇಲಿದ್ದ ಕಾಂಕ್ರೀಟ್ ಸ್ಲ್ಯಾಬ್ನಲ್ಲಿ ಬಿರುಕು ಮೂಡುತ್ತಿರುವುದನ್ನು ಉದ್ಯೋಗಿಯೊಬ್ಬರು ಆತಂಕದ ಕಣ್ಣುಗಳಿಂದಲೇ ಗಮನಿಸಿದ್ದ. ಇದು ತುರ್ತು ಕೊಳವೆ ಮುಚ್ಚಳ ಕಳಚಿಕೊಳ್ಳುವುದರ ಆರಂಭದ ಮುನ್ಸೂಚನೆಯೂ ಆಗಿತ್ತು. ಇನ್ನೊಂದು ಕಡೆಯಲ್ಲಿ ಯಮಸ್ವರೂಪಿ ಟ್ಯಾಂಕಿನೊಳಗಿನ ಒತ್ತಡ 55 PSI ಮಟ್ಟಕ್ಕೆ ಏರಿಕೆಯಾಗುತ್ತಲೇ ಇತ್ತು. ಕೇವಲ 2 ಗಂಟೆಗಳ ಹಿಂದೆ 2 PSI ಮಟ್ಟದಲ್ಲಿದ್ದ ಟ್ಯಾಂಕಿನ ಗರ್ಭದ ಒತ್ತಡ ಇದೀಗ ಬರೋಬ್ಬರಿ 53 ಅಂಕಗಳನ್ನು ಹೆಚ್ಚಿಸಿಕೊಂಡಿದ್ದು ಮಹಾ ದುರಂತ ಪಿಕ್ಸ್ ಆಗಲು ಕ್ಷಣಗಣನೆ ಪ್ರಾರಂಭವಾಗಿತ್ತು. ಆದರೆ ಇದಕ್ಕಿಂತಲೂ ದುರಂತವೆಂದರೆ UCIL ಘಟಕದಲ್ಲಿದ್ದ ಆ 3 ಸುರಕ್ಷಾ ಸಾಧನಗಳು ಕಾರ್ಯನಿರ್ವಹಿಸುವ ಸ್ಥಿತಿಯಲ್ಲಿದ್ದರೆ ಈ ಮಹಾ ದುರಂತದ ಪರಿಣಾಮವನ್ನು ಸ್ವಲ್ಪ ಮಟ್ಟಿಗಾದರೂ ತಪ್ಪಿಸಬಹುದಿತ್ತು ಎಂಬ ಅಂಶ ಈ ದುರಂತ ನಡೆದ ಬಳಿಕ ತನಿಖೆಯಲ್ಲಿ ಬಯಲಾಗಿತ್ತು. ದ್ರವರೂಪದ ಮೀಥೇಲ್ ಐಸೋಸಿಯನೇಟನ್ನು ತಂಪುಗೊಳಿಸುವ ವ್ಯವಸ್ಥೆಯು 1982ರಲ್ಲೇ ತನ್ನ ಕಾರ್ಯವನ್ನು ನಿಲ್ಲಿಸಿಬಿಟ್ಟಿತ್ತು. ಒಂದು ವೇಳೆ ಈ ವ್ಯವಸ್ಥೆಯು ಕಾರ್ಯಾಚರಿಸುವಂತಿದ್ದರೆ ಟ್ಯಾಂಕ್ನ ಒತ್ತಡ 11°C ಮುಟ್ಟಿದಾಗಲೇ ಅದನ್ನು ತಂಪುಗೊಳಿಸುವ ಕಾರ್ಯವನ್ನು ಇದು ಪ್ರಾರಂಭಿಸಿರುತ್ತಿತ್ತು. ಇನ್ನೂ ಒಂದು ವೇಳೆ ಆಕಸ್ಮಿಕವಾಗಿ ಈ ಮೀಥೇಲ್ ಐಸೋಸಿಯನೇಟ್ ಅನಿಲ ಹೊರಸೂಸಲ್ಪಟ್ಟಲ್ಲಿ ಅದನ್ನು ಉರಿಸಿ ಬರ್ನ್ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದ ಪ್ಲೇರ್ ಟವರ್ನ ಸಂಪರ್ಕ ಕೊಳವೆಯನ್ನು ನಿರ್ವಹಣೆಗಾಗಿ ಕಳಚಿಡಲಾಗಿತ್ತು. ಅನಿಲ ಹೊರಸೂಸುವಿಕೆಯ ಅಪಾಯದ ಸಂದರ್ಭದಲ್ಲಿ ಸುರಕ್ಷತಾ ಸಾಧನವಾಗಿ ಕಾರ್ಯನಿರ್ವಹಿಸಬೇಕಿದ್ದ ವೆಂಟಿಲೇಷನ್ ಸಾಧನ ಆ ದಿನ ಕಾರ್ಯನಿರ್ವಹಿಸದ ಸ್ಥಿತಿಯಲ್ಲಿತ್ತು. ಇಷ್ಟೆಲ್ಲ ಆಗುವಷ್ಟರೊಳಗೆ ಎಲ್ಲವೂ ಕೈಜಾರಿತ್ತು ಮತ್ತು ಸರಿಸುಮಾರು 30 ಟನ್ಗಳಷ್ಟು ಮೀಥೇಲ್ ಐಸೋಸಿಯನೇಟ್ ಅನಿಲ 610 ಟ್ಯಾಂಕ್ನ ಭದ್ರ ಗರ್ಭವನ್ನು ಭೇದಿಸಿ ಕೇವಲ 45-60 ನಿಮಿಷಗಳ ಒಳಗೆ ಭೂಪಾಲ್ ಪಟ್ಟಣದ ಸ್ವಚ್ಛ ಪರಿಸರಕ್ಕೆ ಹರಡಿಕೊಂಡು ಬಿಟ್ಟಿತ್ತು. ಘೋರ ಅಪಾಯದ ಮುನ್ಸೂಚನೆಯನ್ನು ಹರತ ಪ್ಲಾಂಟ್ ಉದ್ಯೋಗಿಯೊಬ್ಬ ಅದಾಗಲೇ 2 ಅಲಾರಾಂಗಳನ್ನು ಮೊಳಗಿಸಿಬಿಟ್ಟಿದ್ದ. ಒಂದು ಕಂಪನಿಯೊಳಗೆ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ಮಿಕರಿಗೆ ಎಚ್ಚರಿಕೆಯ ಸೂಚನೆಯಾಗಿ ಹಾಗೂ ಇನ್ನೊಂದು ಭೂಪಾಲ್ ನಗರದ ನಿವಾಸಿಗಳಿಗೆ ಅಪಾಯದ ಮುನ್ಸೂಚನೆಯನ್ನು ಮೊಳಗಿಸುವ ಸಲುವಾಗಿ. ಇಷ್ಟು ಹೊತ್ತಿಗಾಗಲೇ ಈ ಪ್ಲಾಂಟ್ನ ಸಮೀಪದಲ್ಲೇ ಇದ್ದ ಕೋಲಾ ಎಂಬ ಪ್ರದೇಶದ ಜನರಿಗೆ ಮಧ್ಯರಾತ್ರಿ 1 ಗಂಟೆಯಷ್ಟೊತ್ತಿಗಾಗಲೇ ಗ್ಯಾಸ್ ಸೋರಿಕೆಯ ಸಣ್ಣ ವಾಸನೆ ಬರಲಾರಂಭಿಸಿತ್ತು. UCIL ಭೂಪಾಲ್ ಪೊಲೀಸ್ ಮತ್ತು ಭೂಪಾಲ್ ಸ್ಥಳೀಯಾಡಳಿತ ಈ ಸಂದರ್ಭದಲ್ಲಿ ಎಷ್ಟು ಬೇಜವಾಬ್ದಾರಿಯುತವಾಗಿ ವರ್ತಿಸಿದೆ ಎಂದರೆ ಇಷ್ಟೆಲ್ಲ ಆದುದರ ಸ್ಪಷ್ಟ ಚಿತ್ರಣ ತನ್ನ ಗಮನಕ್ಕೆ ಬಂದಿದ್ದರೂ ಕಂಪನಿ 1:25-2:10 ನಿಮಿಷಗಳವರೆಗೂ ಪೊಲೀಸರಿಗೆ ನೀಡಿದ ಮಾಹಿತಿಯಲ್ಲಿ ಎವ್ರಿಥಿಂಗ್ ಈಸ್ ಓಕೆ ಎಂದು ಹೇಳಿಕೊಂಡಿತ್ತು. ಬಳಿಕ ತನ್ನ ಪ್ಲೇಟ್ ಬದಲಾಯಿಸಿ ಏನಾಯಿತು ಎಂದು ನಮಗೆ ಗೊತ್ತಿಲ್ಲ ಸರ್ ಎಂದು UCIL ಕೈ ಎತ್ತಿಬಿಟ್ಟಿತ್ತು. ಇನ್ನು UCIL ಹಾಗೂ ಸ್ಥಳೀಯ ಆಡಳಿತಗಳ ನಡುವೆ ಸಮಂಜಸ ಹೊಂದಾಣಿಕೆಯ ಕೊರತೆಯಿಂದಾಗಿ ಸೋರಿಕೆಯಾಗಿರುವ ರಾಸಾಯನಿಕ ಅನಿಲವಾದರೂ ಯಾವುದು ಎಂಬ ಮಾಹಿತಿ ಸರಿಯಾಗಿ ಲಭಿಸಿರಲೇ ಇಲ್ಲ. ಇದರಿಂದಾಗಿ ಇನ್ನು ಕೆಲವೇ ಹೊತ್ತಿನಲ್ಲಿ ನಗರದಲ್ಲಿರುವ ಅಮಿದಿಯಾ ಆಸ್ಪತ್ರೆಯಲ್ಲಿ ಬಂದು ಸೇರಬಹುದಾಗಿದ್ದ ಸಂತ್ರಸ್ತರಿಗೆ ಸೂಕ್ತ ಚಿಕಿತ್ಸೆಗೂ ವ್ಯವಸ್ಥೆ ಮಾಡಿಕೊಳ್ಳಲಾಗದ ಪರಿಸ್ಥಿತಿ ನಿರ್ಮಾಣಗೊಂಡಿತ್ತು. ಪ್ರಾರಂಭದಲ್ಲಿ ಅಮೋನಿಯಾ ಸೋರಿಕೆಯಾಗಿದೆ ಎಂದು ಶಂಕಿಸಲಾಗಿದ್ದರೆ ಬಳಿಕ ಪಾಶ್ಚನ್ ಎಂದು ಶಂಕಿಸಲಾಯಿತು. ಆದರೆ ಅಲ್ಲಿ ನಿಜವಾಗಿಯೂ ಗಾಳಿಯ ಒಡಲು ಸೇರಿದ್ದು ಇವೆರಡಕ್ಕಿಂತ 10 ಪಟ್ಟು ಅಪಾಯಕಾರಿಯಾಗಿದ್ದ ಮೀಥೇಲ್ ಐಸೋಸಿಯನೇಟ್. ವೈದ್ಯರು ಏನು ಮಾಡಲಾಗದೆ ಸಾಯುತ್ತಿರುವ ಜನಕ್ಕೆ ಸಾಕ್ಷಿಯಾಗುವುದು ಬಿಟ್ಟರೆ ಬೇರೇನು ಮಾಡಲು ಆಗಲಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋದ ಲಿಂಕನ್ನು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನೇ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡಿ. ಜಿ ಪ್ಯಾಕ್ಸ್ ಯೂಟ್ಯೂಬ್ ಚಾನಲ್ನಲ್ಲಿ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.